ಅದೇ ರಾಮ, ಒಂದು ಸಾರಿ ಒಂದು ಸ್ಪರ್ಧೆ ನಡೆಯಿತು ಕಪ್ಪೆಗಳ ನಡುವೆ, ಪುಟ್ಟ ಪುಟ್ಟ ಕಪ್ಪೆಗಳ ನಡುವೆ. ಸ್ಪರ್ಧೆ ಏನಪ್ಪ ಅಂದರೆ, ಊರಿನ ಎತ್ತರದ ಗೋಪುರವನ್ನು ಏರಬೇಕು. ಪುಟ್ಟ ಪುಟ್ಟ ಕಪ್ಪೆಗಳು, ಹಲವಾರು ಕಪ್ಪೆಗಳು ಸೇರಿದವು. ನೋಡಲಿಕ್ಕೆ ತುಂಬ ಪ್ರಾಣಿಗಳು ಸೇರಿದವು. ಸ್ಪರ್ಧೆ ಆರಂಭ ಆಯಿತು. ಕೆಳಗಿಂದ ತುಂಬ ಮಾತುಗಳು ಕೇಳಿಬಂದವು ಪ್ರೇಕ್ಷಕರ ಕಡೆಯಿಂದ. ತುಂಬ ಎತ್ತರ ಗೋಪುರ, ಯಾರೋ ಹೇಳಿದರು. ಇನ್ಯಾರು ಹೋಗಿದ್ರು ಯಾರೂ ಹತ್ತಕ್ಕಾಗಲ್ಲ ಅದನ್ನು ಅಂತ. ಮತ್ತಾರು ಹಿಡಿದ್ರು ದಾರಿ ತುಂಬ ದೂರ ಇದೆ. ಇನ್ಯಾರು ಹಿಡಿದ್ರು ಜಾರತ್ತೆ, ಕಪ್ಪೆಗಳು ಹತ್ತಾ ಇದ್ದಾವೆ. ಈ ನಿರುತ್ಸಾಹದ ಮಾತುಗಳನ್ನು ಕೇಳಿ ಒಂದೊಂದಾಗಿ ಬೀಳಕ್ಕೆ ಶುರು ಮಾಡಿದ್ವು. ಆದರೂ ಉಳಿದ ಕಪ್ಪೆಗಳು ಹತ್ತಿದ್ವು. ತುಂಬ ತಾಜಾ ಉತ್ಸಾಹದಲ್ಲಿರೋ ಕಪ್ಪೆಗಳು ಹತ್ತಿದ್ವು ಮೇಲಕ್ಕೆ. ಮಾತುಗಳು ಇನ್ನೂ ಮುಂದುವರೆದು ಕೆಳಗಿಂದ. ಎಲ್ಲಿ ಹತ್ತಕ್ಕಾಗತ್ತೆ, ಒಂದೇ ಒಂದು ಕಪ್ಪೆನೂ ಮೇಲೆ ತುದಿ ಮುಟ್ಟಲ್ಲ, ಗೋಪುರ ತುದಿ ಮುಟ್ಟಲ್ಲ. ಈ ಥರದ ಮಾತುಗಳು ಮತ್ತೂ ಕೇಳಬರ್ತಾನೆ ಇದ್ವು. ಉಳಿದ ಕಪ್ಪೆಗಳು ಬಿದ್ದವು ಒಂದೊಂದಾಗಿ. ಒಂದು ಕಪ್ಪೆ ಮಾತ್ರ ಬಿಡಲೇ ಇಲ್ಲ. ಹತ್ತಿತು, ಮೇಲೆ ಹತ್ತಿತು, ಮದ್ದು ಮುಂದಕ್ಕೆ ಹೋಯ್ತು, ತುದಿ ಮುಟ್ಟಿಯೇ ಬಿಡ್ತದೆ. ಸರಿ, ಅದಕ್ಕೆ ಪ್ರಶಸ್ತಿ ಪ್ರದಾನ ಸಮಾರಂಭ. ಎಲ್ಲರೂ ಸರಿ ಕೇಳ್ತಾರೆ ಆ ಕಪ್ಪೆಯನ್ನು, ನೀನೊಬ್ಬ ಹೇಗೆ ಹತ್ತಿದೆ, ಇನ್ನು ಯಾರಿಗೂ ಸಾಧ್ಯ ಆಗಲಿಲ್ಲ ತುದಿಯನ್ನು ಹತ್ತಲಿಕ್ಕೆ, ತುದಿ ಮುಟ್ಟಲಿಕ್ಕೆ, ನೀನೊಬ್ಬ ಹೇಗೆ ಹತ್ತಿದ್ದು ಅಂತ. ಕೊನೆಗೂ ಗೊತ್ತಾದ ಸತ್ಯ ಏನು ಅಂದರೆ, ಕೊಟ್ಟ ಕೊನೆಗೆ ಗೊತ್ತಾದ ಸತ್ಯ ಏನು ಅಂದರೆ, ಆ ಕಪ್ಪೆ ಕಿವಿ ಕೇಳಿಸಲ್ಲ. ಹಾಗಾಗಿ ಈ ನಿರುತ್ಸಾಹದ ಮಾತುಗಳು, ಯಾರಿಗೂ ಹತ್ತಕ್ಕಾಗಲ್ಲ, ತುಂಬ ಎತ್ತರ, ತುಂಬ ದೂರ, ಜಾರತ್ತೆ, ಇಂಥ ಮಾತುಗಳು ಆ ಕಪ್ಪೆ ಕೇಳಲೇ ಇಲ್ಲ. ಕೇಳದೇ ಇದ್ದರಿಂದನೇ ಅದರ ಉತ್ಸಾಹ ಹಾಳಾಗಲಿಲ್ಲ, ಅದರ ವಿಶ್ವಾಸ ಹಾಳಾಗಲಿಲ್ಲ, ಅದು ತುದಿ ಮುಟ್ಟಿತ್ತು ಅಂತ. ಈ ಕಥೆಯಲ್ಲಿ ವೈಯಕ್ತಿಕ ಸಂದೇಶ ಏನು ಮತ್ತು ಸಾಮಾಜಿಕ ಸಂದೇಶ ಏನು ಗಮನಿಸಬೇಕು. ಸಾಮಾಜಿಕ ಸಂದೇಶ ಏನಂದರೆ, ಒಳ್ಳೇದು ಮಾಡೋಕ್ಕಾಗದಿದ್ದರೂ ಹೋಗಲಿ, ಆದರೆ ಕೆಟ್ಟದ್ದು ಮಾಡಬೇಡಿ, ಕೆಟ್ಟ ಮಾತಾಡಬೇಡಿ, ಮಾಡೋರಿಗೆ ಮಾಡೋಕ್ಕೆ ಬಿಡಿ, ನಿರುತ್ಸಾಹದ ಮಾತುಗಳನ್ನ ಆಡಬೇಡಿ, ಅಥವಾ ಕೆಲಸ ಹಾಳು ಮಾಡೋ ಥರದ, ವಿಶ್ವಾಸ ಕಡಿಮೆ ಮಾಡೋ ಥರದ ಮಾತುಗಳನ್ನ ಆಡಬೇಡಿ. ಇದು ಸಮಾಜಕ್ಕೆ ಸಂದೇಶ. ಮತ್ತು ವೈಯಕ್ತಿಕ ಸಂದೇಶ, ನಮ್ಮೆಲ್ಲರಿಗೆ ವೈಯಕ್ತಿಕ ಸಂದೇಶ, ಅಂಥ ಮಾತುಗಳನ್ನು ಕಿವಿಗೆ ಹಾಕ್ಕೋಬೇಡಿ, ಕಿವುಡಾಗಬಿಡಿ ಅಂಥ ಮಾತುಗಳಿಗೆ. ಯಾಕೆಂದರೆ ಆ ಮಾತುಗಳು ಮಾಡೋ ಕೆಲಸ ಉತ್ಸಾಹ ಹಾಳು ಮಾಡ್ತವೆ, ಕಾರ್ಯಸಿದ್ಧಿ ಆಗದವ್ರಾಗಿ ಮಾಡ್ತವೆ. ಹಾಗಾಗಿ ಇಂಥ ಮಾತುಗಳಿಗೆ ಯಾರು ಕಿವಿಗೊಡೋದಿಲ್ವೋ ಅಂಥವನ್ನೇ ಯಶಸ್ಸಿನ ಗೋಪುರವನ್ನು ಏರ್ತಾನೆ. ಹರೇ ರಾಮ.